ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಟು ಮೈ ಚಾನಲ್. ನಾನಿವತ್ತು ನಿಮಗೆ ಪಕ್ಷಿ ಗೂಡು ಬೀಡ್ಸಲ್ಲಿ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಬರ್ಡ್ ನೆಸ್ಟ್ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ಫ್ರೆಂಡ್ಸ್. ನಾನಿಲ್ಲಿ ನೆಸ್ಟ್ ಮಾಡೋಕ್ಕೆ 0.70 mm ಬೀಡಿಂಗ್ ವೈರ್ ತೊಗೊಂಡಿದ್ದೀನಿ. ಹಾಗೆ 12 mm ಬೀಡ್ಸ್ ತೊಗೊಂಡಿದ್ದೀನಿ. ನಾನಿಲ್ಲಿ ಥ್ರೆಡ್ಗೆ 6 ಬೀಡ್ಸ್ ಹಾಕೋತಾ ಇದ್ದೀನಿ. 6 ಬೀಡ್ಸ್, 6 ಬೀಡ್ಸ್ ಹಾಕ್ಕೊಂಡು ಈ ಬೀಡ್ಗೆ ಒಂದು ಬೀಡ್ಗೆ ಇನ್ನೊಂದು ಥ್ರೆಡ್ನ ಸೇರಿಸ್ಕೊತಾ ಇದ್ದೀನಿ. ಹೀಗೆ ಬರುತ್ತೆ. ಇವಾಗ ಮತ್ತೆ ನೆಕ್ಸ್ಟು 5 ಬೀಡ್ಸ್ ಹಾಕೋತಾ ಇದ್ದೀನಿ. ನೆಕ್ಸ್ಟ್ ಸ್ಟೆಪ್ಪಿಗೆ ಲೆಫ್ಟ್ ಸೈಡ್ ಥ್ರೆಡ್ಡಿಗೆ, ಈ ಥ್ರೆಡ್ಗೆ, ನೆಕ್ಸ್ಟ್ ಸ್ಟೆಪ್ಪಿಗೆ ನಾನಿವಾಗ ಈ ಥ್ರೆಡ್ಗೆ ಲೆಫ್ಟ್ ಸೈಡ್ ಥ್ರೆಡ್ಗೆ 5 ಬೀಡ್ಸ್ ಹಾಕೋತಾ ಇದ್ದೀನಿ. 5 ಬೀಡ್ಸ್ ಹಾಕ್ಕೊಂಡು ರೈಟ್ ಸೈಡ್ ಥ್ರೆಡನ್ನು ಸೇರಿಸ್ಕೊತಾ ಇದ್ದೀನಿ. ಈ ಥ್ರೆಡನ್ನು ಹೀಗೆ ಬರುತ್ತೆ. ನೆಕ್ಸ್ಟ್ ಸ್ಟೆಪ್ಪಿಗೆ ಇವಾಗ ರೈಟ್ ಸೈಡ್ ಥ್ರೆಡ್ ಏನಿದೆಯೋ ಈ ಥ್ರೆಡನ್ನು ಈ ಬೀಡ್ ಒಳಗೆ ಸೇರಿಸ್ಕೊತಾ ಇದ್ದೀನಿ. ಸೇರಿಸಿ 2 ಬೀಡ್ಸ್ ಇದೆ. ಇನ್ನು ನಾನು ಮತ್ತೆ ನೆಕ್ಸ್ಟು 4 ಬೀಡ್ಸ್ ಹಾಕೋತಾ ಇದ್ದೀನಿ. ಈ ಥ್ರೆಡ್ಡಿಗೆ, ಲೆಫ್ಟ್ ಸೈಡ್ ಥ್ರೆಡ್ಡಿಗೆ ನೀವು ಯಾವಾಗಲೇ ಬೀಡ್ಸ್ ಹಾಕೊಳ್ಳೋದಾದರೂ ಈ ಬೀಡ್ಸಿಗೆ, ಈ ಥ್ರೆಡ್ಗೆ ನೀವು ಬೀಡ್ಸ್ ಹಾಕೋಬೇಕು. 4 ಬೀಡ್ಸ್ ಹಾಕೋತಾ ಇದ್ದೀನಿ. ಲೆಫ್ಟ್ ಸೈಡ್ ಥ್ರೆಡ್ಗೆ 4 ಬೀಡ್ಸ್ ಹಾಕ್ಕೊಂಡು ರೈಟ್ ಸೈಡ್ ಥ್ರೆಡ್ಗೆ 1 ಬೀಡ್ ಒಳಗೆ ಸೇರಿಸ್ಕೊತಾ ಇದ್ದೀನಿ. ಈ ಥರ ಬರುತ್ತೆ. ಇವಾಗ ಮತ್ತೆ ರೈಟ್ ಸೈಡ್ ಥ್ರೆಡನ್ನು 1 ಬೀಡ್ ಒಳಗೆ ಹಾಕೋತಾ ಇದ್ದೀನಿ. ಪಕ್ಕದ ಬೀಡ್ಗೆ ಈ ಬೀಡ್ ಒಳಗೆ ಹಾಕೋತಾ ಇದ್ದೀನಿ. ಮತ್ತು ಇವಾಗ ಲೆಫ್ಟ್ ಸೈಡ್ ಥ್ರೆಡ್ಗೆ 4 ಬೀಡ್ಸ್ ಹಾಕೋತಾ ಇದ್ದೀನಿ. ಇದೇ ಥರ ಎಂಡಿಂಗ್ವರೆಗೂ ಮಾಡ್ಕೋಬೇಕು. ಎಂಡಲ್ಲಿ ಮಾತ್ರ ಸ್ವಲ್ಪ ಚೇಂಜ್ ಇರುತ್ತೆ. 4 ಬೀಡ್ಸ್ ಹಾಕೋತಾ ಇದ್ದೀನಿ. 1 ಬೀಡ್ ಒಳಗೆ ರೈಟ್ ಸೈಡ್ ಥ್ರೆಡ್ನ ಸೇರಿಸ್ಕೋಬೇಕು. ಈ ಥರ ಬರುತ್ತೆ. ಇದೇ ಥರನೇ ಈ ಬೀಡ್ವರೆಗೂ ಮಾಡ್ಕೋಬೇಕು. ಇಲ್ಲಿ ಫಸ್ಟಿಗೆ ಮಾತ್ರ ನಾನು 5 ಬೀಡ್ಸ್ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟಿಂದ 4 ಬೀಡ್ಸ್ ಹಾಕ್ಕೊಂಡಿದ್ದೀನಿ. 1 ಬೀಡ್ ಒಳಗೆ ರೈಟ್ ಸೈಡ್ ಥ್ರೆಡ್ನ ಹಾಕ್ಕೊಂಡಿದ್ದೀನಿ. ಇದೇ ಥರ ಇಲ್ಲಿವರೆಗೂ ಮಾಡ್ಕೋಬೇಕು. ನೋಡಿ ಫ್ರೆಂಡ್ಸ್, ನಾನು ಇವಾಗ ಒಂದು ರೌಂಡ್ ಫುಲ್ಲು ಅದೇ ಥರ ಹಾಕ್ಕೊಂಡಿದ್ದೀನಿ. 4 ಬೀಡ್ಸ್ ಹಾಕ್ಕೊಂಡು ಸ್ಟಾರ್ಟಿಂಗ್ ಮಾತ್ರ 5 ಬೀಡ್ಸ್ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟ್ ಇದರಿಂದ ಫುಲ್ಲು ನೆಕ್ಸ್ಟ್ ಇಲ್ಲಿವರೆಗೂ 4 ಬೀಡ್ಸ್ ಹಾಕ್ಕೊಂಡಿದ್ದೀನಿ. ಇವಾಗ ನಾನು ರೈಟ್ ಸೈಡ್ ಥ್ರೆಡನ್ನು, ಈ ಥ್ರೆಡನ್ನು ಈ ಬೀಡ್ ಒಳಗೆ ಹಾಕೋತಾ ಇದ್ದೀನಿ. ಪಕ್ಕದ ಬೀಡ್ಗೆ ಮತ್ತು ಈ ಬೀಡ್ಗೆ ಅದೇ ಥ್ರೆಡನ್ನು ಹಾಕೋತಾ ಇದ್ದೀನಿ. ಈ ಥರ ಬರುತ್ತೆ. ಟೋಟಲಾಗಿ ಈ ಥರ 3 ಬೀಡ್ ಬರುತ್ತೆ ಥ್ರೆಡ್ ಒಳಗೆ. ಇವಾಗ ಮತ್ತೆ ನಾನು ಲಾಸ್ಟಿಗೆ 3 ಬೀಡ್ಸ್ ಆ್ಯಡ್ ಮಾಡ್ಕೋತಾ ಇದ್ದೀನಿ. 3 ಬೀಡ್ಸ್ ಲೆಫ್ಟ್ ಸೈಡ್ ಥ್ರೆಡ್ಡಿಗೆ ಆ್ಯಡ್ ಮಾಡ್ಕೋಬೇಕು. ಒಂದು ಬೀಡ್ ಒಳಗೆ ಈ ಥರ ಸೇರಿಸ್ಕೊತಾ ಇದ್ದೀನಿ. ಈಗ ಈ ಥರ ಬರುತ್ತೆ. ನೆಕ್ಸ್ಟ್ ಇವಾಗ ಈ ಬೀಡ್ ಒಳಗೆ ಥ್ರೆಡ್ ಹಾಕೋತಾ ಇದ್ದೀನಿ. ರೈಟ್ ಸೈಡ್ ಥ್ರೆಡನ್ನು, ಈ ಥ್ರೆಡನ್ನು ಹಾಕೋತಾ ಇದ್ದೀನಿ. ಇವಾಗ ಟೋಟಲಾಗಿ 2 ಬೀಡ್ ಒಳಗೆ ಥ್ರೆಡ್ ಇದೆ ಈ ಲೈನಲ್ಲಿ. ಇವಾಗ ನಾನಿಲ್ಲಿ 4 ಬೀಡ್ಸ್ ಆ್ಯಡ್ ಮಾಡ್ಕೋತಾ ಇದ್ದೀನಿ. 4 ಬೀಡ್ಸ್, 4 ಬೀಡ್ಸ್ ಆ್ಯಡ್ ಮಾಡಿಕೊಂಡು 1 ಬೀಡ್ ಒಳಗೆ ರೈಟ್ ಸೈಡ್ ಥ್ರೆಡನ್ನು ಹಾಕೋತಾ ಇದ್ದೀನಿ.
ಈ ಥರ ಹೀಗೆ ಬರುತ್ತೆ. ಟೋಟಲಾಗಿ 6 ಬೀಡ್ ಬರುತ್ತೆ. ಇವಾಗ ನಾನು ರೈಟ್ ಸೈಡ್ ಥ್ರೆಡನ್ನು ಈ ಬೀಡೊಳಗೆ ಒಂದು ಬೀಡೊಳಗೆ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಟೋಟಲಾಗಿ ಥ್ರೆಡ್ ಒಳಗೆ 2 ಬೀಡ್ಸ್ ಇದೆ. ಇವಾಗ ಮತ್ತೆ ಲೆಫ್ಟ್ ಸೈಡ್ ಥ್ರೆಡ್ಡಿಗೆ 3 ಬೀಡ್ಸ್ ಹಾಕೋತಾ ಇದ್ದೀನಿ. 3 ಬೀಡ್ಸ್ ಫಸ್ಟು ಮಾತ್ರ 4 ಬೀಡ್ಸ್ ಹಾಕ್ಕೊಂಡಿದ್ದೀನಿ. ಈಗ ಲಾಸ್ಟ್ವರೆಗೂ 3 ಬೀಡ್ಸ್ ಹಾಕ್ಕೋಬೇಕು. ಟೋಟಲಾಗಿ ಇಲ್ಲಿ 5 ಬೀಡ್ಸ್ ಬರುತ್ತೆ, ಇಲ್ಲಿ 6 ಬೀಡ್ಸ್ ಬರುತ್ತೆ. ಇವಾಗ ನಾನು ನೆಕ್ಸ್ಟ್ ಸ್ಟೆಪ್ಪಿಗೆ 2 ಬೀಡ್ ಒಳಗೆ ಥ್ರೆಡ್ ಹಾಕೋತಾ ಇದ್ದೀನಿ. ಈ ಮಿಡ್ಲ್ ಲೈನಲ್ಲಿ ಏನು ಬರುತ್ತೋ ಇಲ್ಲಿ ನೀವು 2 ಬೀಡ್ಗೆ ಥ್ರೆಡ್ ಹಾಕೋಬೇಕು. ಟೂ ಬೀಡ್ಗೆ ಥ್ರೆಡ್ ಹಾಕ್ಕೊಂಡಿದ್ದೀನಿ. ಇವಾಗ ಮತ್ತೆ 3 ಬೀಡ್ಸ್ ಆ್ಯಡ್ ಮಾಡ್ಕೋತಾ ಇದ್ದೀನಿ ಲೆಫ್ಟ್ ಸೈಡ್ ಥ್ರೆಡ್ಡಿಗೆ. ಒಂದು ಬೀಡ್ ಒಳಗೆ ರೈಟ್ ಸೈಡ್ ಥ್ರೆಡ್ನ ಹಾಕೋತಾ ಇದ್ದೀನಿ. ಈ ಥರ ಬರುತ್ತೆ. 6 ಬೀಡ್ಸ್, 5 ಬೀಡ್ಸ್, 6 ಬೀಡ್ಸ್ ಈ ಥರ ಬಂದಿದೆ. ಇವಾಗ ನೆಕ್ಸ್ಟು 1 ಬೀಡಿಗೆ ಮಾತ್ರ ನಾನು ರೈಟ್ ಸೈಡ್ ಥ್ರೆಡ್ನ ಹಾಕೋತಾ ಇದ್ದೀನಿ. ಈ ಸ್ಟೆಪ್ಪಲ್ಲಿ ಈ ಮಿಡ್ಲ್ ಲೈನಲ್ಲಿ ಮಾತ್ರ 2 ಬೀಡ್ಸಿಗೆ ಹಾಕ್ಕೋಬೇಕು. ಈ ಸೈಡ್ ಬೀಡಿಗೆ ಒಂದೊಂದು ಬೀಡಿಗೆ ಮಾತ್ರ ನೀವು ರೈಟ್ ಸೈಡ್ ಥ್ರೆಡ್ನ ಹಾಕ್ಕೋಬೇಕು. ಇವಾಗ ನಾನು ರೈಟ್ ಸೈಡ್ ಥ್ರೆಡನ್ನು ಮತ್ತೆ 1 ಬೀಡ್ ಒಳಗೆ ಹಾಕೋತಾ ಇದ್ದೀನಿ. ಟೋಟಲಾಗಿ ಮತ್ತೆ 3 ಬೀಡ್ಸ್ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಫೈವ್ ಬೀಡ್ಸ್ ಬಂದಿದೆ. ಇವಾಗ ಮಿಡ್ಲು ಲೈನ್ ಬಂದಿದೆ. ಈಗ ನಾನು ಮಿಡ್ಲಿಗೆ 2 ಬೀಡ್ಸ್ ಒಳಗೆ ರೈಟ್ ಸೈಡ್ ಥ್ರೆಡ್ನ ಹಾಕೋತಾ ಇದ್ದೀನಿ. ಇವಾಗ ಮತ್ತೆ 3 ಬೀಡ್ಸ್ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಎಂಡ್ವರೆಗೂ ಇದೇ ಥರ 3 ಬೀಡ್ಸ್, ಎಂಡ್ವರೆಗೂ 3 ಬೀಡ್ಸ್. ಫಸ್ಟ್ ಮಾತ್ರ 4 ಬೀಡ್ಸ್, ಲಾಸ್ಟ್ವರೆಗೂ ಈಗ 3 ಬೀಡ್ಸ್ ಆ್ಯಡ್ ಮಾಡ್ಕೋಬೇಕು. ಇದೇ ಥರ ಎಂಡ್ವರೆಗೂ ಮಾಡ್ಕೊಳ್ಳಿ. ಈ ಥರ ಬರಬೇಕು. 6 ಬೀಡ್ಸ್, 5 ಬೀಡ್ಸ್, 6 ಬೀಡ್ಸ್, 5 ಬೀಡ್ಸ್ ಈ ಥರ ಬರಬೇಕು. ಲಾಸ್ಟಿಗೆ ಮಾತ್ರ ನಾನು ಒಂದೊಂದು ಬೀಡಿಗೆ ರೈಟ್ ಸೈಡ್ ಥ್ರೆಡ್ ಹಾಕ್ಕೊಂಡಿದ್ದೀನಿ. ಮಿಡ್ಲು ಬಂದಾಗ 2 ಬೀಡ್ಸಿಗೆ ಥ್ರೆಡ್ ಹಾಕ್ಕೊಂಡಿದ್ದೀನಿ. ಇದೇ ಥರ ಲಾಸ್ಟ್ವರೆಗೂ ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಇವಾಗ ನಾನು ಒಂದು ರೌಂಡ್ ಫುಲ್ಲು ಕಂಪ್ಲೀಟ್ ಮಾಡ್ಕೊಂಡಿದ್ದೀನಿ. ಇವಾಗ ನಾನು ಲಾಸ್ಟಿಗೆ ರೈಟ್ ಸೈಡ್ ಥ್ರೆಡನ್ನು 1 ಬೀಡ್ ಒಳಗೆ ಹಾಕೋತಾ ಇದ್ದೀನಿ. ಮತ್ತು ಲಾಸ್ಟಿಗೆ ಈ ಬೀಡ್ಗೆ ಮತ್ತೆ ಅದೇ ಥ್ರೆಡನ್ನು ಹಾಕೋತಾ ಇದ್ದೀನಿ. ಈ ಥರ ಬರುತ್ತೆ. ಇವಾಗ ಲೆಫ್ಟ್ ಸೈಡ್ ಥ್ರೆಡ್ಡಿಗೆ 2 ಬೀಡ್ಸ್ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಲಾಸ್ಟಿಗೆ ಮಾತ್ರ 2 ಬೀಡ್ಸ್, ಫಸ್ಟಿಗೆ 4 ಬೀಡ್ಸ್, ಮತ್ತು ನೆಕ್ಸ್ಟು ಇನ್ನು ರೌಂಡ್ ಫುಲ್ಲು 3 ಬೀಡ್ಸ್. ಇವಾಗ 2 ಬೀಡ್ಸ್ ಲಾಸ್ಟಿಗೆ. ಈ ಥರ ಬರುತ್ತೆ. ಈ ಥರ ಬರಬೇಕು. 6 ಬೀಡ್ಸ್, 5 ಬೀಡ್ಸ್, 6 ಈ ಥರ ಬರಬೇಕು. ಈ ಸ್ಟೆಪ್ಪಲ್ಲಿ ನಾನು ಈ ಬೀಡ್ ಒಳಗೆ ರೈಟ್ ಸೈಡ್ ಥ್ರೆಡನ್ನು ಹಾಕೋತಾ ಇದ್ದೀನಿ. ಈ ಥರ ಬರುತ್ತೆ. ಇವಾಗ ಮತ್ತೆ ನಾನು 4 ಬೀಡ್ಸ್ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಫೋರ್ ಬೀಡ್ಸ್ ಆ್ಯಡ್ ಮಾಡಿಕೊಂಡು ರೈಟ್ ಸೈಡ್ ಥ್ರೆಡ್ಡಿಗೆ 1 ಬೀಡನ್ನ ಹಾಕೋತಾ ಇದ್ದೀನಿ. 1 ಬೀಡ್ ಒಳಗೆ ಹಾಕೋತಾ ಇದ್ದೀನಿ. ಈ ಥರ ಬರುತ್ತೆ. ಇವಾಗ ನೆಕ್ಸ್ಟು ಮತ್ತೆ 2 ಬೀಡ್ ಒಳಗೆ ರೈಟ್ ಸೈಡ್ ಥ್ರೆಡ್ನ ಹಾಕೋತಾ ಇದ್ದೀನಿ.
ಈ ಸ್ಟೆಪ್ಪಲ್ಲಿ ಪೂರ್ತಿ 2 ಬೀಡ್ಸಿಗೆ ಥ್ರೆಡ್ ಹಾಕ್ಕೋಬೇಕು ರೌಂಡ್ ಫುಲ್ಲು. ಮತ್ತು ಇವಾಗ ನಾನು 3 ಬೀಡ್ಸ್ ಆ್ಯಡ್ ಮಾಡ್ಕೋತಾ ಇದ್ದೀನಿ. 3 ಬೀಡ್ಸ್ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ ಲೆಫ್ಟ್ ಸೈಡ್ ಥ್ರೆಡ್ಗೆ. ಲಾಸ್ಟ್ವರೆಗೂ ಅಷ್ಟೇ ಲೆಫ್ಟ್ ಸೈಡ್ ಥ್ರೆಡ್ಗೆ 2 ಬೀಡ್ಸ್ ಹಾಕ್ಕೋಬೇಕು. 3 ಬೀಡ್ಸ್ ಆ್ಯಡ್ ಮಾಡಿಕೊಂಡು 1 ಬೀಡ್ ಒಳಗೆ ರೈಟ್ ಸೈಡ್ ಥ್ರೆಡ್ನ ಸೇರಿಸ್ಕೊತಾ ಇದ್ದೀನಿ. ಈ ಥರ ಬರುತ್ತೆ. ಮತ್ತು 2 ಬೀಡ್ ಒಳಗೆ ರೈಟ್ ಸೈಡ್ ಥ್ರೆಡ್ ಹಾಕೋತಾ ಇದ್ದೀನಿ. ಮತ್ತು 3 ಬೀಡ್ಸ್ ಫಸ್ಟಲ್ಲಿ ಮಾತ್ರ 4 ಬೀಡ್ಸ್ ಹಾಕ್ಕೊಂಡಿದ್ದೀನಿ. ಇನ್ನು ರೌಂಡ್ ಫುಲ್ಲು 3 ಬೀಡ್ಸ್ ಹಾಕ್ಕೋಬೇಕು. ಈ ಥರ 1 ಬೀಡ್ ಒಳಗೆ ರೈಟ್ ಸೈಡ್ ಥ್ರೆಡ್ನ ಸೇರಿಸ್ಕೊತಾ ಇದ್ದೀನಿ. ಇದೇ ಥರ ಒಂದು ರೌಂಡ್ ಫುಲ್ಲು ಮಾಡ್ಕೊಳ್ಳಿ. 2 ಬೀಡ್ ಒಳಗೆ ರೈಟ್ ಸೈಡ್ ಥ್ರೆಡ್ನ ಹಾಕ್ಕೊಳ್ಳಿ. ಈ ಥ್ರೆಡ್ಡು ಲೆಫ್ಟ್ ಸೈಡ್ ಥ್ರೆಡ್ಡಿಗೆ 3 ಬೀಡ್ಸ್ ಹಾಕ್ಕೊಳ್ಳಿ. ಲಾಸ್ಟ್ವರೆಗೂ ಇದೇ ಥರ ಮಾಡ್ಕೋಬೇಕು. ನೋಡಿ ಫ್ರೆಂಡ್ಸ್, ಇವಾಗ ಇದಿಷ್ಟು ಕಂಪ್ಲೀಟ್ ಆಗಿದೆ. ಈಗ ಲಾಸ್ಟ್ ಸ್ಟೆಪ್ಪಿಗೆ ನಾನು 2 ಬೀಡ್ ಒಳಗೆ ರೈಟ್ ಸೈಡ್ ಥ್ರೆಡ್ನ ಹಾಕೋತಾ ಇದ್ದೀನಿ. ಮತ್ತು ಇವಾಗ ಈ ಬೀಡ್ಗೆ ಅದೇ ಥ್ರೆಡ್ನ ಹಾಕೋತಾ ಇದ್ದೀನಿ. 4 ಬೀಡ್ಸ್ ಇದೆ ಲಾಸ್ಟಿಗೆ. ಇವಾಗ ಲೆಫ್ಟ್ ಸೈಡ್ ಥ್ರೆಡ್ಡಿಗೆ 2 ಬೀಡ್ಸ್ ಹಾಕ್ಕೊಂಡು ಗಂಟು ಹಾಕೋತಾ ಇದ್ದೀನಿ. ಎಂಡಿಂಗ್ ಆಗಿರೋದ್ರಿಂದ ಗಂಟು ಹಾಕ್ಕೋಬೇಕು. ಗಂಟು ಹಾಕ್ಕೊಂಡು ಥ್ರೆಡ್ ಒಳಗೆ ಸೇರಿಸ್ಕೊಂಡು ಬೀಡೊಳಗೆ ಥ್ರೆಡ್ನ ಸೇರಿಸ್ಕೊಂಡು ಕಟ್ ಮಾಡ್ಕೋಬೇಕು. ಆವಾಗ ಬೀಡ್ಸು ಗಂಟು ಕಾಣಿಸಲ್ಲ. ನೆಕ್ಸ್ಟ್ ಸ್ಟೆಪ್ಪಿಗೆ ನಾನಿಲ್ಲಿ ನೈಲಾನ್ ಥ್ರೆಡ್ ತೊಗೊಂಡಿದ್ದೀನಿ, ಸಾಫ್ಟದು. ಈ ಥರದ್ದು ನೈಲಾನ್ ಥ್ರೆಡ್ ತೊಗೊಂಡು ಇದನ್ನು ಸೂಜಿಗೆ ಹಾಕೋಬೇಕು. ನಾನಿಲ್ಲಿ ಈ ಥರ ಸೂಜಿ ಒಳಗೆ ದಾರ ಹಾಕ್ಕೊಂಡಿದ್ದೀನಿ. ದಾರ ಹಾಕ್ಕೊಂಡು 1 ಬೀಡ್ ಹಾಕೋತಾ ಇದ್ದೀನಿ 4 mmದು. 1 ಬೀಡ್ ಹಾಕ್ಕೊಂಡು ಈ ಥರ ಲಾಕ್ ಮಾಡ್ಕೋತಾ ಇದ್ದೀನಿ. ಈ ಥರ ಲಾಕ್ ಮಾಡಿಕೊಂಡು ಇವಾಗ ಮತ್ತೆ ಒಂದು 8 mm ಬೀಡ್ಸ್ ಹಾಕೋತಾ ಇದ್ದೀನಿ. ಮತ್ತು ಇವಾಗ ಟೋಟಲಾಗಿ 10 ಬೀಡ್ಸ್ ಹಾಕೋತಾ ಇದ್ದೀನಿ. ಈ ಥರ 10 ಬೀಡ್ಸ್ ಹಾಕ್ಕೊಂಡು ಟೋಟಲಾಗಿ ನಾನಿಲ್ಲಿ ಒಂದು 4 mm ಬೀಡ್ಸು, ಒಂದು 8 mm ಬೀಡ್ಸು, ಟೋಟಲು 4 mm ಬೀಡ್ಸ್ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಇವಾಗ ಸೂಜಿ ಒಳಗೆ ಈ ಥರ ಹಾಕೋತಾ ಇದ್ದೀನಿ. ಈ ಥರ ಬೀಡ್ ಒಳಗೆ ಹಾಕ್ಕೊಂಡು ಮತ್ತೆ ಇವಾಗ ಮತ್ತೆ 1 ಬೀಡ್ ಒಳಗೆ ಸೂಜಿ ಹಾಕ್ಕೋಬೇಕು. ಇವಾಗ ಮತ್ತೆ 10 ಬೀಡ್ಸ್ ಹಾಕೋತಾ ಇದ್ದೀನಿ. 10 ಬೀಡ್ಸ್ ಹಾಕ್ಕೋಬೇಕು. 10 ಬೀಡ್ಸ್ ಹಾಕ್ಕೊಂಡು ಒಂದು 8 mm ಬೀಡ್ಸ್ ಹಾಕ್ಕೋಬೇಕು. ಮತ್ತು ಒಂದು 4 mm ಬೀಡ್ಸ್ ಹಾಕ್ಕೊಂಡು 1 ಬೀಡನ್ನ ಬಿಟ್ಟು ಇನ್ನು ಉಳಿದಿದ್ದ ಬೀಡೊಳಗೆ ಸೂಜಿ ಹಾಕ್ಕೋಬೇಕು. ಈ ಥರ ಬರುತ್ತೆ. ಇವಾಗ ಮತ್ತೆ 2 ಬೀಡ್ ಒಳಗೆ ಸೂಜಿ ಹಾಕ್ಕೋಬೇಕು. ಇದೇ ಥರನೇ ಒಂದು ರೌಂಡ್ ಫುಲ್ಲು ಮಾಡ್ಕೊಳ್ಳಿ. ಸೇಮ್ ಇದೇ ಥರ ಫಸ್ಟಿಗೆ ಮಾತ್ರ ಸ್ಟಾರ್ಟಿಂಗಲ್ಲಿ ಮಾತ್ರ ಬೀಡ್ ಹಾಕ್ಕೊಂಡು 8 mm ಬೀಡ್ಸ್ ಹಾಕ್ಕೊಂಡು 10 ಬೀಡ್ಸ್ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟಿಗೆ 10 ಬೀಡ್ಸ್ ಹಾಕ್ಕೊಂಡು ಆಮೇಲೆ ಒಂದು 8 mm ಬೀಡ್ಸ್ ಹಾಕ್ಕೊಂಡು ಆಮೇಲೆ ಮತ್ತೆ ಒಂದು ಪರ್ಲ್ ಬೀಡ್ಸ್ ಹಾಕ್ಕೊಂಡು 1 ಬೀಡ್ ಬಿಟ್ಟು ಇನ್ನು ಉಳಿದಿದ್ದ ಬೀಡ್ ಒಳಗೆ ಸೂಜಿ ಹಾಕ್ಕೊಂಡಿದ್ದೀನಿ. ಇದೇ ಥರ 2 ಬೀಡ್ಸಿಗೂ ಸೂಜಿ ಹಾಕ್ಕೊಂಡು ಇದೇ ಥರ ಒಂದು ರೌಂಡ್ ಫುಲ್ಲು ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಇವಾಗ ಟೋಟಲ್ ಈ ಥರ ಆಗಿದೆ. ಒಂದು ರೌಂಡ್ ಫುಲ್ಲು ನಾನು ಹಾಕ್ಕೊಂಡಿದ್ದೀನಿ.
ಇವಾಗ ನೆಕ್ಸ್ಟು ಮತ್ತೆ ನಾನು ಇಲ್ಲಿ ಉಲ್ಲನ್ ಥ್ರೆಡ್ಗೆ ನಾನೀಗ ಬೀಡ್ಸ್ ಹಾಕ್ಕೊಂಡಿದ್ದೀನಿ. ಇಲ್ಲಿ ಬೀಡ್ಸ್ ಹಾಕ್ಕೊಂಡು ಈಗ ಟೋಟಲು 3 ಥ್ರೆಡ್ಗೂ ಸೇರಿಸಿ ಒಂದು ಸೂಜಿಗೆ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಈ ಥರ ಒಂದು ಬೀಡ್ ಹಾಕೋತಾ ಇದ್ದೀನಿ 3ಕ್ಕೂ. ಈ ಥರ ಬೀಡ್ ಹಾಕ್ಕೊಂಡು ಈ ಮಿಡ್ಲು ಲೈನ್ ಏನಿದೆಯೋ ಅದಕ್ಕೆ ಈ ಥರ ತಗೊಬರಬೇಕು. ಈ ಥರ ಬರುತ್ತೆ. ನೆಕ್ಸ್ಟ್ ಮತ್ತೆ ನಾನಿವಾಗ ಇನ್ನೂ ಒಂದು ಬೀಡ್ ಹಾಕ್ತಾಯಿದ್ದೀನಿ. ಈ ಥರ ಇನ್ನೂ ಒಂದು ಬೀಡ್ ಹಾಕಿ ಈ ಥರ ಬೀಡ್ ಹಾಕ್ಕೊಂಡು ಈಗಿನ್ನ ಇಲ್ಲಿ ಗಂಟು ಹಾಕೋತಾ ಇದ್ದೀನಿ. ನೆಕ್ಸ್ಟ್ ನಾನಿವಾಗ ಉಲ್ಲನಿಗೆ ಈ ಥರ ಸೂಜಿ ಹಾಕ್ಕೊಂಡಿದ್ದೀನಿ. ಸೂಜಿ ಹಾಕ್ಕೊಂಡು ಈ ಥರ 2 ಬೀಡ್ಸ್ ಒಳಗೆ ಈ ಥರ ಹಾಕ್ಕೋಬೇಕು ದಾರನ. ಬೀಡ್ ಒಳಗೆ ಥ್ರೆಡ್ ಹಾಕ್ಕೊಂಡು ಇವಾಗ ನಾನು ಈ ಥರ ಇದನ್ನ ಗಂಟು ಹಾಕೋತಾ ಇದ್ದೀನಿ. ಈಗ ಈ ಬೀಡ್ಗೆ ಇವಾಗ ನಾನು ಈ ಥ್ರೆಡ್ಡಿಗೆ ಬೀಡ್ ಹಾಕೋತಾ ಇದ್ದೀನಿ. ನಿಮ್ಗೆ ಎಷ್ಟುದ್ದ ಬೇಕೋ ಅಷ್ಟುದ್ದ ಹಾಕೋಬೋದು ಬೀಡನ್ನ. ಟೋಟಲಾಗಿ ನಾನೀಗ ಇಷ್ಟುದ್ದ ಬೀಡ್ ಹಾಕ್ಕೊಂಡಿದ್ದೀನಿ. ನಾನಿಲ್ಲಿ ಟೋಟಲು 30 ಬೀಡ್ಸ್ ಹಾಕ್ಕೊಂಡಿದ್ದೀನಿ. ಸೇಮ್ ಇದೇ ಥರನೇ ನೀವು 4 ಸೈಡು ಥ್ರೆಡ್ ಹಾಕ್ಕೊಂಡು ಬೀಡ್ ಹಾಕ್ಕೋಬೇಕು. ನೋಡಿ ಫ್ರೆಂಡ್ಸ್, ಇವಾಗ ನಾನು 4 ಸೈಡು ಈ ಥರ ಹಾಕ್ಕೊಂಡಿದ್ದೀನಿ. 4 ಸೈಡು ಹಾಕ್ಕೊಂಡು ಮೇಲೆ ಈ ಥರ ಒಂದು ನಾಟ್ ಹಾಕ್ಕೋಬೇಕು. ನೋಡಿ ಫ್ರೆಂಡ್ಸ್, ಇದು ಇವಾಗ ರೆಡಿ ಆಗಿದೆ. ನಾನು ನಾಟ್ ಹಾಕ್ಕೊಂಡಿದ್ದೀನಿ. ನನ್ನ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಪ್ಲೀಸ್ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಥ್ಯಾಂಕ್ಸ್ ಫಾರ್ ದ ವಾಚಿಂಗ್ ಫ್ರೆಂಡ್ಸ್.